ನಮಸ್ಕಾರ ಎಲ್ರಿಗೂ, ನಾನು ಹರೀಶ್. ವೈಡಂಗಲ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ದಿನಗಳ ನಂತರ ಮತ್ತೆ ಒಂದು ರೈಡ್ ಹೋಗ್ತಾಯಿದ್ದೀನಿ, ಅಂದರೆ ಟ್ರಿಪ್ ಹೋಗ್ತಾಯಿದ್ದೀನಿ. ಟ್ರಿಪ್ ಅನ್ನೋದಕ್ಕಿಂತನೂ ಇದೊಂದು ಆಫ್ ರೋಡ್ ರೈಡಿಂಗ್. ಅಂದರೆ ನಾನೊಬ್ಬನೇ ಹೋಗ್ತಾಯಿಲ್ಲ, ನನ್ನ ಸ್ನೇಹಿತರ ಜೊತೆ ಹೋಗ್ತಾಯಿದ್ದೀನಿ. ಮಳೆ ಸ್ವಲ್ಪ ಕಮ್ಮಿ ಇದೆ ಇವತ್ತು, ಹಾಗಾಗಿ ಒಂದು ಆಫ್ ರೈಡ್ ಹೋಗೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡ್ವಿ, ನಾನು ಹಾಗೂ ನನ್ನ ಸ್ನೇಹಿತರು. ಇಲ್ಲಿಗೆ ಹೋಗಬೇಕಾದ್ರೆ ಆಫ್ ರೋಡ್ನ ವೆಹಿಕಲೇ ಬೇಕಾಗುತ್ತೆ, ಅಂದರೆ 4x4 ವೆಹಿಕಲೇ ಬೇಕಾಗುತ್ತೆ. ಜೀಪ್ ಇರ್ಬೋದು, ಪಿಕಪ್ ಇರ್ಬೋದು, ಇಂಥ ವಾಹನಗಳು ಮಾತ್ರ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ. ಮಾಮೂಲಿಯಾಗಿರ್ತಕ್ಕಂಥ ವಾಹನಗಳು ಹೋಗಲ್ಲ. ಬೈಕಲ್ಲಿ ಸಾಧಾರಣ ತುಂಬ ಜನ ಹೋಗ್ತಾರೆ, ಈ ಬೈಕ್ ರೈಡರ್ಗಳು ಬರ್ತಾರಲ್ಲ, ಅವರು ಬೈಕಲ್ಲಿ ಸಾಧಾರಣಕ್ಕೆ ಇಲ್ಲ, ಮಳೆಗಾಲ ಆಗಿರ್ಬೋದು, ಬೇಸಿಗೆಯಲ್ಲಿ ಇರ್ಬೋದು, ಅಲ್ಲಿಗೆ ಹೋಗ್ಬೋದು. ಆದರೆ ನಾವಿವತ್ತು ಹೋಗ್ತಿರುವಂಥ ಜಾಗ ಯಾವುದು ಅಂದರೆ ಅದು ಕ್ಯಾಥನಮಕ್ಕಿ ಗುಡ್ಡ. ಈ ಕ್ಯಾಥನಮಕ್ಕಿ ಗುಡ್ಡಕ್ಕೆ ಆಫ್ ರೋಡ್ ರೈಡಿಂಗ್ ಮಾಡ್ತಾ ನಾನು ಹಾಗೂ ನನ್ನ ಸ್ನೇಹಿತರು ಹೋಗ್ತಿದ್ದೀವಿ. ಬನ್ನಿ, ಆ ಒಂದು ಆಫ್ ರೋಡ್ನ ರೈಡಿಂಗ್ನ ಮಜಾ ಹೇಗಿರುತ್ತೆ ನೀವೇ ನೋಡಿ.
ಏ ಮರಲ ಮಂಡ್ಯ ತಗೊಂಡ ಈ ದಾಯ ಪಗಲು ಅಂತಮ್ಮ ಮರ್ಪುಜಿ ಮೇಲುಂಡು